ಈ ಸಲ ಶೋಲ್ಡರ್ ಬ್ಯಾಗ್ ತರಿಸಿದ್ದೀನಿ, ಅನ್ಬಾಕ್ಸ್ ಮಾಡಿ ನೋಡೋಣ. ಲಾಸ್ಟ್ ಟೈಮ್ ಒಂದು ಸ್ಲಿಂಗ್ ಬ್ಯಾಗ್ ವಿಡಿಯೋ ಮಾಡಿದ್ದೆ, ಅದನ್ನು ನೋಡಿ ತುಂಬ ಜನ ಕೊಂಡ್ಕೊಂಡಿದ್ದಾರೆ. ಕಮ್ಮಿ ರೇಟಲ್ಲಿ ಇನ್ನೊಂದು ಬ್ಯಾಗ್ ವಿಡಿಯೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡಿದ್ರು. ಸೊ ಅವ್ರಿಗೋಸ್ಕರ ಈ ಬ್ಯಾಗ್ ವಿಡಿಯೋ. ಈ ಶೋಲ್ಡರ್ ಬ್ಯಾಗು ಇಂಗ್ಲೀಷ್ ಗ್ರೀನ್ ಕಲರಲ್ಲಿದೆ, ಅಂದರೆ ಇದನ್ನು ಪಿಸ್ತಾ ಗ್ರೀನ್ ಅಂತಲೂ ಕರಿಬೋದು. ತುಂಬ ಚೆನ್ನಾಗಿರುತ್ತೆ ಈ ಕಲರ್. ಇನ್ನು ಮೆಟೀರಿಯಲ್ ಮಾತ್ರ ಇಷ್ಟು ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮುಟ್ಟು ನೋಡಿದ್ರೆ ಒಂಥರ ಡಿಟ್ಟೋ ಈ ಲೆದರ್ ಬ್ಯಾಗ್ ಫೀಲೇ ಕೊಡ್ತಾ ಇದೆ. ಕಾಮನ್ ಆಗಿ ಕಮ್ಮಿ ಬಜೆಟ್ ಬ್ಯಾಗ್ಗಳಲ್ಲಿ ಸ್ಟಿಚಿಂಗ್ ಅಷ್ಟೊಂದು ಪ್ರಾಪರ್ ಆಗಿರಲ್ಲ, ಆದರೆ ಈ ಬ್ಯಾಗ್ ಸ್ಟಿಚಿಂಗ್ ಮಾತ್ರ ಹೈ ಕ್ಲಾಸ್ ಆಗಿದೆ. ಸೊ ನಾನು ಸ್ಟಿಚಿಂಗ್ ಬಗ್ಗೆ ಹೇಳಿದ್ನಲ್ಲ, ಈ ಹ್ಯಾಂಡ್ಲ್ ಡಿಸೈನ್ ನೋಡಿ, ಇದನ್ನು ಸ್ಟಿಚ್ ಮಾಡೋದು ತುಂಬ ಕಷ್ಟ. ಸೊ ಆದರೂ ಎಷ್ಟು ಚೆನ್ನಾಗಿದೆ ಸ್ಟಿಚಿಂಗ್. ಇದು ತುಂಬ ಸಾಫ್ಟ್ ಇದೆ ಈ ಹ್ಯಾಂಡ್ಲ್ ಹತ್ರ ಮೆಟೀರಿಯಲ್ ಎಲ್ಲ. ನಾನು ಇದನ್ನು ಫ್ಲಿಪ್ಕಾರ್ಟಲ್ಲಿ ಬೈ ಮಾಡಬೇಕಿದ್ರೆ ಪಿಕ್ಚರಲ್ಲಿ ನೋಡಿದ್ದೆ. ಸೊ ಆ ಪಿಕ್ಚರ್ಗಳಿಗಿಂತ ಡೈರೆಕ್ಟಾಗಿ ಇನ್ನೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಅದಕ್ಕೆ ನಾನು ಹೇಳಿದ್ದು ಕ್ವಾಲಿಟಿ ತುಂಬ ಲಕ್ಸುರಿ ಕ್ವಾಲಿಟಿ ಇದೆ ಇದ್ರದ್ದು. ಇನ್ನು ಬ್ಯಾಗ್ ಒಳಗಡೆನೂ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಸೊ ಹೊರಗಡೆ ಸ್ಟಿಚಿಂಗ್ ಮಾಡಿದಂಗೆ ಒಳಗಡೆನೂ ತುಂಬ ಚೆನ್ನಾಗಿ ಸ್ಟಿಚಿಂಗ್ ಮಾಡಿದ್ದಾರೆ. ಎಡ್ಜಸಲ್ಲೆಲ್ಲ ಈ ದಾರ ಎದ್ದೇಳೋದು ಆ ಥರ ಏನೂ ಕಾಣ್ತಾ ಇಲ್ಲ. ಸೊ ಇದರೊಳಗಡೆ ಇನ್ನೊಂದು ಕಂಪಾರ್ಟ್ಮೆಂಟ್ ಇದೆ. ಈ ಒಳಗಡೆ ಇರೋ ಇನ್ನೊಂದು ಕಂಪಾರ್ಟ್ಮೆಂಟ್ಗೆ ಜಿಪ್ ಇರೋದ್ರಿಂದ ಆರಾಮಾಗಿ ಕ್ಯಾಶು ಇಲ್ಲ ಚಿಲ್ಲರೆ ಇಡ್ಬೋದು ಇಲ್ಲಿ. ಸೊ ಇದೇ ಬ್ಯಾಗು ಇದೇ ಮೆಟೀರಿಯಲ್ ಕಲರ್ಸ್ ಬೇಕು ಅಂದರೆ ಒಂದು ಲೈಟ್ ಆರೆಂಜು, ಇನ್ನೊಂದು ಬ್ಲ್ಯಾಕ್ ಕಲರ್ ಇದೆ. ಇಲ್ಲಾಂದರೆ ಇದೇ ಬ್ಯಾಗು ಬಟ್ಟೆ ಮೆಟೀರಿಯಲಲ್ಲಿ ಬೇಕು ಅಂದರೆ ಅದರಲ್ಲಿ 3 ಥರ ಡಿಸೈನ್ ಇದ್ದಾವೆ. ಯಾವುದನ್ನು ಬೇಕಾದ್ರೂ ನೀವು ಬೈ ಮಾಡ್ಬೋದು. ಸೊ ನೀವು ಇದರಲ್ಲಿ ಯಾವುದು ಬೈ ಮಾಡಿದ್ರು ಫ್ಲಿಪ್ಕಾರ್ಟ್ ಡೆಲಿವರಿ ಬಂದಾಗ ಪ್ಲಾಸ್ಟಿಕ್ ಕವರಲ್ಲಿ ಬರುತ್ತೆ. ನೀವು ಬಿಚ್ಚೋಕ್ಕಿಂತ ಮೊದಲು ಯಾವ ಕಲರ್ ಇದೆ ಅಂತ ನೋಡಿ, ಕಲರ್ ಇಷ್ಟ ಆಗಲಿಲ್ಲ ಅಂದರೆ ಆರಾಮಾಗಿ ಎಕ್ಸ್ಚೇಂಜಿಗೆ ಕಳಿಸ್ಬೋದು. ಸೊ ಓವರಾಲಾಗಿ ಇದ್ರ ಬಗ್ಗೆ ಹೇಳಬೇಕು ಅಂದರೆ ಕಮ್ಮಿ ರೇಟಲ್ಲಿ ಕಾಸ್ಟ್ಲಿ ಲುಕ್ ಇರೋ ಬ್ಯಾಗ್ ಅಂತ ಹೇಳ್ತೀನಿ. ಆರಾಮಾಗಿ ಬೈ ಮಾಡಿದವರು ಬ್ಯಾಗ್ ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಬರೆಯೋದು ಮರಿಬೇಡಿ. ಆಮೇಲೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ವಾಟ್ಸಪ್ ಗ್ರೂಪ್ಗಳಲ್ಲಿ ದಯವಿಟ್ಟು ಶೇರ್ ಮಾಡಿ. ಮುಂದಿನ ಸಲ ಇನ್ನೊಂದು ಒಳ್ಳೆ ಪ್ರಾಡಕ್ಟ್ ರಿವ್ಯೂ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಆರಾಮಾಗಿ ನಗ್ನಗ್ತಾ ಇರಿ.